ಸುಮಾರು ಯೂತ್ ಇವಾಗ ನಮಗೆ ಪೋಲೋ ಜಿ ಟಿ ಕೇಳ್ತೀರಾ, ಪೋಲೋ ಜಿ ಟಿ ಟಿ ಎಸ್ ಐ ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ವೇರಿಯಂಟ್, ಅದು ಕೂಡ ಆಟೋಮೆಟಿಕ್, ಇದರಲ್ಲಿ ನಮ್ಮ ಹತ್ರ ಇಲ್ಲಿದೆ ನೋಡಬಹುದು. 2011 ಮಾಡಲ್ ಸಿಂಗಲ್ ಓನರ್ ಗಾಡಿ, ಬರೀ 22,000 ಓಡಿದ ಗಾಡಿ, ಮಾರ್ಕೆಟಲ್ಲಿ ನಿಮಗೆ ಎಲ್ಲೂ ಸಿಗಲ್ಲ. 430,000 ಹೇಳ್ತಾ ಇದ್ದೀವಿ, 410,000 ರುಪೀಸ್ ಫೈನಲ್. ವರುಣ್ ಸರ್, ನೀವು ಎಲ್ಲಾದರೂ ಪೋಲೋ ಬರೀ 12,000 ಓಡಿದ್ದು ನೋಡಿದ್ದೀರಾ, ನಮ್ಮ ಹತ್ರ ಈ ಗಾಡಿ 12,000 ಓಡಿದ್ದಿದೆ, ನೀವು ನೋಡಬಹುದು. ಇಂಜಿನ್, ಗೇರ್ ಬಾಕ್ಸ್ ಫ್ರೀ ಆಫ್ ಕಾಸ್ಟ್ ವಾರಂಟಿ, 10,000 ಕಿಲೋಮೀಟರ್ ಕೊಡ್ತಾ ಇದ್ದೀವಿ. ಡೆಡ್ ಪ್ರೈಸ್ 450, ಇನ್ನೊಂದು 5,000 ರೂಪಾಯಿ ಕಮ್ಮಿ ಆಗ್ಬೋದು ಸರ್, 445 ತನಕ ಆಗ್ಬೋದು. ಸುಮಾರು ಜನ ಪೆಟ್ರೋಲ್ ಪೋಲೋ 1.6 ಇದು ಕೇಳ್ತೀರಾ, ನಮ್ಮ ಹತ್ರ ಪೋಲೋ 1.6 ಪೆಟ್ರೋಲ್ ವೇರಿಯಂಟ್ ಇಲ್ಲಿದೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಕಾರ್ಸ್ವಾಡ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವರುಣ್ ಪಟೇಲ್. ಸೊ ತುಂಬ ಜನ ಪೋಲೋ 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 ಅಂತ ಕೇಳ್ತಿರ್ತೀರಾ, ಪೋಲೋ ಪ್ರಿಯರಿಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಈ ವಿಡಿಯೋ ಪೂರ್ತಿ ಬರೀ ವೋಕ್ಸ್ವಾಗನ್ ಪೋಲೋ ವೆಹಿಕಲ್ಸ್ ಇದೆ ಅಂತ ಹೇಳ್ಬೋದು. ಯೂತ್ಸ್ ಆಗಿರ್ಬೋದು ಅಥವಾ ಏಜ್ ಪರ್ಸನ್ ಆಗಿರ್ಬೋದು, ಕಾರ್ ಕ್ರೇಜ್ ಇರ್ಬೋದು, ಕಾರ್ ಮಾಡಿಫಿಕೇಶನ್ ಮಾಡಿಸೋರಿಗೆ ಪೋಲೋ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಒಂದು ಬೆಸ್ಟ್ ಡೀಲಲ್ಲಿ ಪೋಲೋಗಳು ತಂದೀವಿ. ಸೊ ನಾವು ಇವತ್ತು ಎಲ್ಲಿದ್ದೀವಿ ಅಂತ ಹೇಳಿದರೆ, ಸಿ ಟಿ ಸಿ ಕಾರ್ಸ್ ಮೈಸೂರಿನಲ್ಲಿದ್ದೀವಿ. ಇದರ ಎಕ್ಸಾಕ್ಟ್ ಲೊಕೇಶನ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಮತ್ತು ಡಿಸ್ಪ್ಲೇಲಿ ಹಾಕಿರ್ತೀನಿ. ಹಾಗೆ ನೋಡ್ತಿರ್ಬೋದು ಇವತ್ತು ನಮ್ಮ ಜೊತೆ ಮಿನಾತ್ ಸರ್ ಇದ್ದಾರೆ. ಸರ್ ನಮಸ್ತೆ, ನಮ್ಮ ಚಾನಲ್ಗೆ. ಸೊ ಆಗಲೇ ಫಸ್ಟ್ ಪಾರ್ಟಲ್ಲಿ ಎಲ್ಲ ವೆಹಿಕಲ್ಸ್ ಮಲ್ಟಿ ಬ್ರ್ಯಾಂಡ್ ಮಾಡಿದ್ವಿ. ಪೋಲೋ ಯಾಕೆ ಸ್ಪೆಷಲ್ ವಿಡಿಯೋ ಮಾಡ್ತೀವಿ ಅಂದರೆ ತುಂಬ ಡಿಮ್ಯಾಂಡಿಂಗು ಮಾಡಿಫಿಕೇಶನ್ ಮಾಡ್ಸೋಕ್ಕೆ. ಆಮೇಲೆ ಪೋಲೋ ವೆಹಿಕಲ್ ಸ್ಟಾಪ್ ಆದಾಗಂತೂ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ತುಂಬ ಜನ ಹುಡುಕಾಡ್ತಾ ಇದ್ದಾರೆ, ಪ್ರೈಸಿಂಗ್ ಸಿಗ್ತಾ ಇಲ್ಲ. ಸೊ ನಿಮ್ಮಲ್ಲಿ ಎಲ್ಲ ಕ್ವಾಲಿಟಿ ಕಾರ್ಸ್ ಮತ್ತು ಸಿಂಗಲ್ ಓನರ್ ಪೋಲೋಸ್ ಇದೆ. ಸೊ ಅವರಿಗೋಸ್ಕರ ಒಂದು ಡೆಡಿಕೇಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಒಂದು ಒಳ್ಳೆ ಬೆಸ್ಟ್ ಡೀಲಲ್ಲಿ ಕೊಡಿ. ಸೊ ಇವಾಗ ಪೋಲೋದಲ್ಲಿ ಎಲ್ಲ ಎಷ್ಟೇ ಓನರ್ ವೆಹಿಕಲ್ಸ್ ಇದೆ, ಯಾವ ಥರ ಇದೆ ಸರ್? ಮ್ಯಾಕ್ಸಿಮಮ್ ನಮ್ಮ ಹತ್ರ ಸಿಂಗಲ್ ಓನರ್ ಗಾಡಿಗಳೇ ಇರೋದು. ಓಕೆ, ಒಂದೆರಡು ಗಾಡಿ ನಿಮಗೆ ಸೆಕೆಂಡ್ ಓನರ್ ಸಿಗ್ಬೋದು. ಅದರಲ್ಲೂ ಈ ಟೋಟಲ್ ಆಲ್ ದ ಕಾರ್ಸ್ ಹ್ಯಾವ್ ಬೀನ್ ಚೆಕ್ ಥರೋಲಿ, ಅದು 360 ಪಾಯಿಂಟ್ ಚೆಕಪ್ ಮಾಡಿದ್ದೀವಿ. ಆಮೇಲೆ ನಿಮಗೆ ಯಾವ ರೀತಿ ಕಂಪ್ಲೇಂಟ್ಸ್ ಏನು ಬರಲ್ಲ ಸರ್. ಈಗ ಪೋಲೋ ಕಾರ್ ತಗೊಂಡವ್ರಿಗೆ ಏನು ಆಫರ್ ಕೊಡ್ತೀರಾ ಸರ್? ಪೋಲೋ ಕಾರ್ಸ್ ಇವಾಗ ನಾವು ದೇ ಆರ್ ಮೆನಿ, ಲಾಸ್ಟ್ ಟೈಮ್ ನಿಮ್ಗೆ ನೀವು ವಿಡಿಯೋ ಹಾಕಿದ್ರಲ್ಲ ಸರ್, ಅದರಲ್ಲಿ ನಿಮಗೆ ತುಂಬ ಕಾಲ್ಸ್ ಬಂದಿತ್ತು. ಆ್ಯಂಡ್ ಔಟ್ ಆಫ್ 100 ಕಾಲ್ಸ್ ನಮಗೆ 65-70% ಕೇಳೋದು ಪೋಲೋ. ಹೌದೌದು. ಪೋಲೋ ಪೆಟ್ರೋಲ್ ಇದೆಯಾ, ಪೋಲೋ ಟ್ರೆಲ್ ಎಂಡ್ ಇದೆಯಾ, ಪೋಲೋ ಕಂಫರ್ಟ್ ಲೈನ್ ಇದೆಯಾ, ಜಿಟಿ ಪೋಲೋ ಜಿಟಿ ಇದೆಯಾ, ದಿಸ್ ಇಸ್ ಮೋರ್ ಆಫ್ ಡಿಮ್ಯಾಂಡ್ ಇರೋದು ಗಾಡಿಗಳು. ಮತ್ತು ಯಂಗ್ಸ್ಟರ್ಸ್ ಇರಲಿ, ಫ್ಯಾಮಿಲಿ ಇರಲಿ, ಈ ಪೋಲೋ ವೋಕ್ಸ್ವಾಗನ್ ಪೋಲೋ ನಿಮಗೆ ಈ ಶೇಪ್ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಮಾಡಿಫಿಕೇಶನ್ಗೆ ಮತ್ತು ಎಲ್ಲ ಇದು ಈ ಸ್ಟೈಲ್ ತುಂಬ ಲೈಕಬಲ್ ಆಗಿದೆ. ಸೊ ದೇ ಆರ್ ಪೀಪಲ್ ಆರ್ ಆಸ್ಕಿಂಗ್ ವೆರಿ ಕ್ವೈಟ್ ಆಫನ್ ಕೇಳ್ತಾ ಇದ್ದಾರೆ. ಸೊ ವಿ ಹ್ಯಾವ್ ಗ್ಯಾದರ್ಡ್ ಆಲ್ ದ ಪೋಲೋಸ್ ಫ್ರಮ್ ಅವರ್ ಶೋರೂಮ್ ಟು ಮೇಕ್ ದಿಸ್ ವಿಡಿಯೋ ವಿತ್ ಯು. ಸೊ ಆಲ್ ದ ಕಾರ್ಸ್ ಯು ಮೈಟ್ ಬಿ ಸೀಯಿಂಗ್, ಆಲ್ಮೋಸ್ಟ್ ಆಲ್ ಕಲರ್ಸ್ ಅವೈಲೇಬಿಲಿಟಿ ಇದೆ. ಈ ಇದು ವಿಡಿಯೋದಲ್ಲಿ ಹೆಚ್ಚು ಕಮ್ಮಿ ನಾವು ನಿಮಗೆ 15-20 ಗಾಡಿ ಪೋಲೋ ತೋರಿಸ್ತೀವಿ ಈ ವಿಡಿಯೋದಲ್ಲಿ. ಮತ್ತು ಎಲ್ಲ ಗಾಡಿಗಳು 100% ಬ್ಲೈಂಡ್ ಆಗಿ ತೊಗೋಬೋದು ನಮ್ಮ ಹತ್ರ. ನೀವು ಇದು ಯೂಶ್ವಲಿ ಮೇನ್ ಏನಿದೆ ಪೋಲೋ ಸ್ವಲ್ಪ ಇದು ಭಯಪಟ್ಟಿದ್ದು ಮಾಡ್ತಾರಲ್ಲ, ಅದಕ್ಕೆ ನಾವು ಎಲ್ಲ ಗಾಡಿಗಳು ಇಂಜಿನ್ ಗೇರ್ ಬಾಕ್ಸ್ ಫ್ರೀ ಆಫ್ ಕಾಸ್ಟ್ ವಾರಂಟಿ 10,000 ಕಿಲೋಮೀಟರ್ ಕೊಡ್ತಾ ಇದೀವಿ. 10,000 ಇಂಜಿನ್ ಗೇರ್ ಬಾಕ್ಸ್ ವಾರಂಟಿ ಕೊಡ್ತಾ ಇದೀವಿ. ಯಾವ ರೀತಿ ಸಮಸ್ಯೆ ಕೂಡ ಬರಲ್ಲ. ಮತ್ತು ಅಕಸ್ಮಾತ್ ಬಂದರೂ ಕೂಡ 10,000 ಇದರಲ್ಲಿ ಇದ್ರೆ ನಾವು ಫ್ರೀಯಲ್ಲಿ ರೆಡಿ ಮಾಡಿ ರಿಪೇರ್ ಮಾಡ್ಕೊಡ್ತೀರಾ, ಏನೇ ಪ್ರಾಬ್ಲಮ್ ಇದ್ರೆ ಇಂಜಿನ್ ಗೇರ್ ಬಾಕ್ಸ್ ಅಲ್ಲಿ. ಸೊ ಮತ್ತೆ ಏನು ಆಫರ್ ಕೊಡ್ತಾ ಇರೋ ಸರ್? ಸರ್ ಈ ಈ ಇದು ಈ 15 ನಾವು ಏನು ಆಫರ್ ನಾವು ಈ ಸತಿ ಬಿಟ್ಟಿದ್ದೀವಿ, ಇದರಲ್ಲಿ ಹೆಚ್ಚು ಕಮ್ಮಿ ಒಂದು 4,500-5,000 ರುಪೀಸ್ ಇಂಟೀರಿಯರ್ ಕ್ಲೀನಿಂಗ್, ಕಾರ್ ವಾಷಿಂಗ್ ಮತ್ತು ನಿಮಗೆ 3 layers ಪಾಲಿಶಿಂಗ್ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಯಾವ ರೀತಿ ಟ್ರಾನ್ಸ್ಫರ್ ಚಾರ್ಜಸ್, RTO ಟ್ರಾನ್ಸ್ಫರ್ ಚಾರ್ಜಸ್ ನಾವು ತಗೋತಾ ಇಲ್ಲ. ಮತ್ತು ಯಾವ ರೇಟ್ ನಾವು ಹೇಳ್ತಾ ಇದ್ದೀವಿ ಈ 15 ಇದರಲ್ಲಿ ಈ ಪೀರಿಯಡ್ ಅಲ್ಲಿ ನಾವು ಯಾವ ರೀತಿ ಕಮಿಷನ್ ಚಾರ್ಜ್ ಮಾಡ್ತಾ ಇಲ್ಲ. ಕಮಿಷನ್ ಇರಲ್ಲ, RTO ಟ್ರಾನ್ಸ್ಫರ್ ಫ್ರೀ ಇರುತ್ತೆ, ಜೊತೆಗೆ ಇಂಟೀರಿಯರ್ ಕ್ಲೀನಿಂಗ್, ಪಾಲಿಶ್, ಇಂಜಿನ್ ಗೇರ್ ಬಾಕ್ಸ್ ವಾರಂಟಿ. ಆಲ್ಮೋಸ್ಟ್ ನಿಮಗೆ ಒಂದು 12,000 ವರ್ತ್ ಇದೆ, ಫ್ರೀನೇ ಆಗ್ತದೆ, ಫ್ರೀ ಆಗ್ತದೆ. ಸೊ ಹಾಗೆ ಕೇಳಿದ್ರಲ್ಲ, ತುಂಬ ಜನ ಕಾಯ್ತಿರ್ತೀರ ಪೋಲೋ ಡೀಟೇಲ್ಸ್ ತಿಳ್ಕೊಳೋದಕ್ಕೆ, ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಳೋ. ಲೋನಲ್ಲಿ ಹೋಗೋರಿಗೆ ಕೂಡ ಲೋನ್ ಕೂಡ ಆಗುತ್ತೆ. 2011 ಮಾಡೆಲ್ ಪೋಲೋ ಮೇಲೆ ಯಾವುದೇ ವೆಹಿಕಲ್ ತೊಗೊಂಡ್ರು ನಿಮಗೆ ಖಂಡಿತವಾಗ್ಲೂ ಲೋನ್ ಮಾಡಿಕೊಡ್ತಾರೆ. ಸೊ ನಿಮ್ಮ ಸಿಬಿಲ್ ಸ್ಕೋರು ಅಥವಾ ಸ್ಯಾಲ್ರಿ ಸ್ಲಿಪ್ ಇದೆಲ್ಲ ಚೆನ್ನಾಗಿತ್ತು ಅಂದರೆ ಬೇಗನೇ ಲೋನ್ ಆಗುತ್ತೆ ಅಂತ ಹೇಳ್ಬೋದು. ಬೇಗ ಡೀಟೇಲ್ಸ್ ತಿಳ್ಕೊಬರೋಣ, ಬನ್ನಿ. ಸೊ ಫಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ಒಂದು ರೆಡ್ ಬ್ಯೂಟಿ ಒಂದು ಪೋಲೋ ಇದೆ ನಮ್ಮ ಮುಂದೆ. ಸರ್ ಡೀಟೇಲ್ಸು? ಸೊ ಇದು 2011 ವೆಹಿಕಲ್, ಇದು ಪೆಟ್ರೋಲ್ ಗಾಡಿ. ಗಾಡಿ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಓಡಿದೆ ಸರ್ ಅಂದಾಜು? ಸರ್ ಇದು ಬಂದು ಸಮ್ವೇರ್ ಅರೌಂಡ್ 95,000 ಏನೋ ಓಡಿದೆ ಸರ್. ಇದು ಗಾಡಿ ತುಂಬಾ ನೀಟ್ ಆಗಿದೆ. ಸೊ ಹಾಗೆ ವೆಹಿಕಲ್ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು ಯಾವ ಥರ ಇದೆ ಅಂತೇಳಿ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಟೈರ್ಸ್ ಕೂಡ ನೋಡ್ತಿರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಸೊ ವೆಹಿಕಲಲ್ಲಿ ಸ್ಕ್ರಾಚಸ್ ಆಗಲಿ ಡೆಂಟ್ಸ್ ಆಗಲಿ ಏನಿಲ್ಲ, ತುಂಬಾನೇ ಚೆನ್ನಾಗಿದೆ. ಅದು ಕೂಡ ನೋಡ್ತಿರ್ಬೋದು ರೆಡ್ ಕಲರ್ ರೆಡ್ ಅಂತ ಹೇಳ್ಬೋದು. ಸೊ ಆನ್ಲೈನ್ ಗ್ರಿಲ್ ಹಾಕ್ಸಿದ್ದಾರೆ, ಫೇವರೇಟ್ ಕಲರ್ ಇದು ಜನರದು. ಸೊ ಇದು ಪೆಟ್ರೋಲ್ ವೇರಿಯಂಟ್ ಅಲ್ಲ ಸರ್? ಪೆಟ್ರೋಲ್ ವೇರಿಯಂಟ್. ಸೊ ಪ್ರೈಸ್ ಏನು ಹೇಳ್ತೀರಾ? ಜಸ್ಟ್ 350 ಸರ್. 3 lakh 50 3 lakh 50 thousand. ನೆಗೋಷಿಯಬಲ್ ಸರ್? ಸ್ಲೈಟ್ಲಿ. ಸೊ ಹಾಗೆ ಮತ್ತೊಂದು ಪೋಲೋ ಇದೆ ಸರ್, ಡೀಟೇಲ್ಸ್ ಇದು ಸರ್. ಇದು ಬಂದು ಇದು ಸಿಂಗಲ್ ಓನರ್ ವೆಹಿಕಲ್, ಇದು 2011 ಶೋರೂಮ್ ಹಿಸ್ಟ್ರಿ ಆಲ್ಸೋ ಇಸ್ ಅವೈಲೇಬಲ್. ಎಷ್ಟು ಓಡಿದೆ ಸರ್? ಇದು ಬರೀ 22,000 ಓಡಿದೆ ವಿತ್ ಶೋರೂಮ್ ರೆಕಾರ್ಡ್ಸ್. ಬರೀ 22,000 ಜೆನ್ಯೂನ್ ಮೀಟರ್ ಟ್ಯಾಂಪರ್ ಇದು ಹೌದು, ಏನು ನಮ್ಮ ಹತ್ರ ನಡೆಯಲ್ಲ. ಓಕೆ ಹೌದು. ಸೊ ವೆಹಿಕಲ್ ಇಂಟೀರಿಯರ್ ಅಲ್ಲಿ ನೋಡಿದ್ರೆ ವೆರಿ ಗುಡ್ ಕಂಡೀಷನ್ ಹೌದು. ಸೊ ಹಾಗೆ ಟೈರ್ಸ್ ಕೂಡ ನೋಡ್ತಿರ್ಬೋದು, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಸೊ ವೆಹಿಕಲ್ ಸ್ಕ್ರಾಚಸ್ ಡೆಂಟ್ಸ್ ಏನು ಇಲ್ಲ. ಸೊ ಪೆಟ್ರೋಲ್ ಅಲ್ಲ ಸರ್? ಹಾ, ಪೆಟ್ರೋಲ್ ವೇರಿಯಂಟ್ ಸರ್. ಪೆಟ್ರೋಲ್ ವೇರಿಯಂಟ್ ಸಿಂಗಲ್ ಓನರ್. ಸಿಂಗಲ್ ಓನರ್ 22,000 100% ಪ್ರೈಸ್ ಕೊಟ್ ಮಾಡ್ತೀರಾ ಸರ್? ಜಸ್ಟ್ 450 ಸ್ಲೈಟ್ಲಿ ನೆಗೋಷಿಯಬಲ್ ಸರ್. ಫೈನಲ್ ಎಷ್ಟಕ್ಕೆ ಆಗ್ಬೋದು ಸರ್? ಸರ್ 4,25,000 ಮಾಡುವ ಸರ್. 4,25,000. ಸೊ ಹಾಗೆ ನೋಡ್ತಿರ್ಬೋದು ನೆಕ್ಸ್ಟ್ ವೆಹಿಕಲ್ ವೋಕ್ಸ್ ವ್ಯಾಗನ್ ವೆಂಟೋ ಇದೆ ಸರ್. ಡೀಸೆಲ್ ಪೆಟ್ರೋಲ್ ಇದು ಸರ್? ಇದು ಪೆಟ್ರೋಲ್ ಆಟೋಮೆಟಿಕ್ ಸರ್. ಪೆಟ್ರೋಲ್ ಆಟೋಮೆಟಿಕ್ ಹೌದು ಸರ್. ಎಷ್ಟನೇ ಓನರ್ ಸರ್ ಇದು? ಸರ್ ಇದು ಸಿಂಗಲ್ ಓನರ್, 2011 ಸರ್ ಇದು. ಓಕೆ, ಎಷ್ಟು ಓಡಿದೆ ಸರ್ ಇದು? ಸರ್ ಇದು ಬಂದು 90,000 ಓಡಿದೆ ಸರ್. ಇದು 90,000 ಓಡಿದೆ. ಸೊ ವೋಕ್ಸ್ ವ್ಯಾಗನ್ ವೆಂಟೋ ಪೆಟ್ರೋಲ್ ಆಟೋಮೆಟಿಕ್ ವೇರಿಯಂಟು. ಮ್ಯಾಗ್ವೀಲ್ಸ್ ಕೂಡ ನೋಡಿರ್ಬೋದು, ಸ್ಕ್ರಾಚಸ್ ಡೆಂಟ್ಸ್ ಏನಿಲ್ಲ. ಸೊ ಆಟೋಮೆಟಿಕ್ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು. ಸೊ ಶೋರೂಮ್ ಸ್ಟಾಕ್ ಸೀಟ್ ಕವರ್ಸ್ ಇದೆ, ಆಟೋಮೆಟಿಕ್ ವೇರಿಯಂಟು. ಸೊ ಏರ್ ಬ್ಯಾಗ್, ಎ ಬಿ ಎಸ್, ಮ್ಯಾಗ್ವೀಲ್ಸು, ಸ್ಟೀರಿಂಗ್ ಕಂಟ್ರೋಲು, ಪ್ರತಿಯೊಂದು ಇದೆ. ಸೊ ಪ್ರೈಸ್ ಏನು ಹೇಳ್ತೀರಾ ಸರ್ ಇದು? ಸರ್ ಇದು 4,25,000 ನೆಗೋಷಿಯಬಲ್ ಸರ್. ಸರ್ ಫೈನಲ್ ಎಷ್ಟಕ್ಕೆ ಆಗುತ್ತೆ? ಸರ್ 415 ಆಗ್ತದೆ ಸರ್ ಇದು. 4,15,000. 4,15,000. ಸೊ ಮತ್ತೊಂದು ಪೋಲೋ ಇದೆ, ಟ್ರೆಂಡ್ ಲೈನ್ ಸರ್. ಡೀಟೇಲ್ಸ್ ಸರ್? 2011 ಸರ್ ಇದು. ಓಕೆ, ಎಷ್ಟು ಓಡಿದೆ? ಸಿಂಗಲ್ ಓನರು. ಸೊ ನೋಡ್ತಿರ್ಬೋದು ಇಂಟೀರಿಯರ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರೆ ಅಂತೇಳಿ ಸರ್. ಹೊಸ ಕಾರ್ ತಗೊಂಡ್ರು ಈ ತರ ಇರೋದಿಲ್ಲ. ಹೌದು ಸರ್, ನೀಟಾಗಿದೆ ಸರ್. ನಮ್ಮ ಹತ್ರ ಈ 20 ಪೋಲೋ ಅಲ್ಲಿ ಒಂದೆರಡು ಗಾಡಿ ಕಮ್ಮಿ ಓಡಿದ್ದು ಇರೋದು. ಒಂದು ನಿಮ್ಗೆ ನಾನು 22,000 ಓಡಿದ್ದು ನಮ್ಮ ಹತ್ರ ಗಾಡಿ ಇದೆ ಸರ್. ಇದು 12,000 ಮಾತ್ರ ಓಡಿದ ಗಾಡಿ ಇದು. 12,000 ಬರೀ 12 ಶೋರೂಮ್ ಟೆಸ್ಟ್. ಹೌದು. ಸೊ ಅದಕ್ಕೆ ವೆಹಿಕಲ್ ನೋಡಿ ನೀಟ್ ವೆಹಿಕಲ್. ಸೊ ಇಂಟೀರಿಯರ್ ಅಲ್ಲಿ ಹೊಸ ಕಾರ್ ಪೋಲೋ ತಗೊಂಡು ವಿತ್ ಶೋರೂಮ್ ಹಿಸ್ಟ್ರಿ ಮತ್ತು ನಿಮ್ಗೆ ವಿತ್ ಇಂಜಿನ್ ಗೇರ್ ಬಾಕ್ಸ್ ವಾರಂಟಿ. ಸೊ ಹೊಸ ಕಾರ್ ಪೋಲೋ ಬ್ರ್ಯಾಂಡ್ ನ್ಯೂ ಪೋಲೋ ತರ ಇದೆ ಸರ್. ಶೋರೂಮ್ ಇಂದ ತಗೊಳ್ಳೋದು ಈ ಪೋಲೋ ತಗೊಳ್ಳೋದು ಒಂದೇ ಸರ್. ಸರ್ ಪ್ರೈಸ್ ಏನು ಕೋಟ್ ಮಾಡ್ತೀರಾ ಸರ್? ಇದು ಗಾಡಿ ಬಂದು 475 ಕೋಟ್ ಮಾಡ್ತಿದ್ವಿ, ಬಿಕಾಸ್ ದಿಸ್ ಹ್ಯಾಸ್ ಬಿನ್ ರನ್ ವೆರಿ ಲೆಸ್. ಹೌದು. ಪ್ರೈಸ್ ಏನು ಲಾಸ್ಟ್ ಫೈನಲ್ ಡೆಡ್ ಲೈನ್? ಫೈನಲ್ ಡೆಡ್ ಪ್ರೈಸ್ 450, ಇನ್ನೊಂದು 5,000 ರೂಪಾಯಿ ಕಮ್ಮಿ ಆಗ್ಬೋದು ಸರ್. 445 ತನಕ ಆಗ್ಬೋದು. ಹಾಗೆ ನೋಡ್ತಿರ್ಬೋದು ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಮತ್ತೊಂದು ಪೋಲೋ ಇದೆ ಸರ್. ಡೀಟೇಲ್ಸು ಸರ್? ಇದು ಪೋಲೋ 2011 1.6 ಪೋಲೋ ಇದು, ಪವರ್ಫುಲ್ ಗಾಡಿ. ಸೊ ಪೋಲೋ ಪೆಟ್ರೋಲ್ 1.6. ಓಹೋ, ತುಂಬಾ ಜನ ರೇಸಿಗೆಲ್ಲ ಯೂಸ್ ಮಾಡಿದೆ. ಓಕೆ ಸರ್, ಎಷ್ಟನೇ ಓನರ್ ಸರ್? ಸರ್ ಸಿಂಗಲ್ ಓನರ್ ಸರ್ ಇದು. ಎಷ್ಟು ಓಡಿದೆ ವೆಹಿಕಲ್ ಸರ್? ವೆಹಿಕಲ್ ಬಂದು ಸಮೇರ್ ಅರೌಂಡ್ ಒಂದು 65,000 ಓಡಿದೆ ಸರ್. 65,000 ಓಡಿದೆ. ಸೊ ವೆಹಿಕಲ್ ನೋಡ್ತಿರ್ಬೋದು ಕಂಡೀಷನ್ ಯಾವ ಥರ ಇರುತ್ತೆ, ಪ್ಯೂರ್ ವೈಟ್ ಕಲರ್. ಸೊ ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಸರ್? ಸರ್ 475 ನೆಗೋಷಿಯಬಲ್ ಸರ್. ಸರ್ ಫೈನಲ್ ಎಷ್ಟಕ್ಕಾಗುತ್ತೆ? 4,40,000 ರೂಪಾಯಿ ಆಗುತ್ತೆ ಸರ್. 4,40,000 ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ. ಸೊ ಹಾಗೆ ನೋಡ್ತಿರ್ಬೋದು ನಮ್ಮ ಮುಂದೆ ಮತ್ತೊಂದು ಪೋಲ್ ಇದೆ. ಡೀಟೇಲ್ಸ್ ಸರ್ ಇದು? ಸರ್ ಇದು 2011 ಮಾಡಲ್ ಸರ್ ಇದು. ಎಷ್ಟು ಓಡಿದೆ ಇದು ಸರ್? ಇದು 76,000 ಓಡಿದೆ ಸರ್. ಓನರ್ಶಿಪ್ ಸರ್? ಓನರ್ಶಿಪ್ ಸಿಂಗಲ್. ಸಿಂಗಲ್ ಓನರ್. ಹೌದು ಸರ್. ಸೊ ವೈಟ್ ಕಲರ್ ಪೋಲೋ. ಸೊ ನೋಡ್ತಿರ್ಬೋದು, ಸೊ ಮ್ಯಾಗ್ವೀಲ್ಸ್ ಇದೆ, ಏರ್ ಬ್ಯಾಗು, ಎ ಬಿ ಎಸ್ ಎಲ್ಲ ಬರುತ್ತೆ. ಸೊ ಸ್ಟೀರಿಂಗ್ ಕಂಟ್ರೋಲ್ ಒಂದು ಬರೋದಿಲ್ಲ. ಸೊ ಕಂಪ್ನಿಯಿಂದ ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ. ಸೊ ವೆಹಿಕಲ್ ಸ್ಕ್ರಾಚಸ್ ಡೆಂಟ್ಸ್ ಏನು ಆಗಿಲ್ಲ, ತುಂಬಾ ನೀಟಾಗಿದೆ ಅಂತ ಹೇಳ್ಬೋದು. ಸೊ ಪ್ರೈಸ್ ಏನು ಹೇಳ್ತೀರಾ ಸರ್? ಸರ್ ಇದು ಬಂದು 475 ನೆಗೋಷಿಯಬಲ್. ಫೈನಲ್ ಸರ್? ಸರ್ 4,50,000 ಆಗ್ಬೋದು ಸರ್. 4.5 lakh ಆಗುತ್ತೆ. ಮತ್ತೊಂದು ಪೋಲೋ ಇದೆ. ಸೊ ಮತ್ತೊಂದು ಪೋಲೋ ಇದೆ ಸರ್. ಡೀಟೇಲ್ಸ್ ಸರ್? ಇದು ಬಂದು ಡೀಸೆಲ್ ಹೈಲೈನ್ ಗಾಡಿ ಸರ್ ಇದು. ಡೀಸೆಲ್ ಹೈಲೈನ್ ಗಾಡಿ, ತುಂಬಾ ನೀಟ್ ಇದೆ. ಮಾಡಲ್ ಸರ್? ಮಾಡಲ್ 2013 ಸರ್ ಇದು. ಓಕೆ. ಓನರ್ಶಿಪ್ ಸರ್? ಓನರ್ ಸೆಕೆಂಡ್ ಓನರ್ ಸರ್. ಸೆಕೆಂಡ್ ಓನರ್ ಆಗಿದೆ. ಸೊ ಇದು ಕೂಡ ವೈಟ್ ಕಲರ್. ಆಗ್ಲಿಂದ ನೋಡಿದ್ರಲ್ಲಿ 80% ಎಲ್ಲ ವೈಟ್ ಕಲರ್ ಇದೆ. ಸೊ ಡೀಸೆಲ್ ಅಂತ ಹೇಳಿದ್ರೆ ನಿಮಗೆ 20+ ಮೈಲೇಜ್ ಬರುತ್ತೆ. ಹೈಲೈನ್ ವೆಹಿಕಲ್ ಆಗಿರೋದ್ರಿಂದ ಏರ್ ಬ್ಯಾಗು, ಎ ಬಿ ಎಸ್, ಮ್ಯಾಗ್ವೀಲ್ಸು, ಸ್ಟೀರಿಂಗ್ ಕಂಟ್ರೋಲು, ಪ್ರತಿಯೊಂದು ಬರುತ್ತೆ. ನೋಡ್ತಿರ್ಬೋದು ಎಲ್ಲ ಗಾಡಿಯಲ್ಲೂ ಸ್ಟಾಕ್ ಶೋರೂಮ್ ಸೀಟ್ ಕವರ್ಸ್ ಇದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅಂತ ಹೇಳ್ಬೋದು. ಸೊ ಪ್ರೈಸ್ ಏನು ಹೇಳ್ತಾ ಇದ್ದಾರೆ? 450 ನೆಗೋಷಿಯಬಲ್ ಸರ್. 4,50,000 ಡೆಡ್ ಲೈನ್ ಸರ್. ಡೆಡ್ ಲೈನ್ ಹೇಳ್ಬಿಡಿ ಸರ್. ಸರ್ 425 ಮಾಡ್ಕೊಡ್ತೀನಿ ಸರ್. 4,25,000. ಓಕೆ. ಸೊ ಫೈನಲ್ ಆಗಿ 4,25,000 ಕೊಡ್ತಾ ಇದ್ದಾರೆ. ಸೊ ಹಾಗೆ ನೋಡ್ತಿರ್ಬೋದು ಮತ್ತೊಂದು ಪೋಲೋ ಇದೆ, K27 ರಿಜಿಸ್ಟರ್ಡ್ ಸರ್. ಡೀಟೇಲ್ಸ್ ಸರ್? 2015 ವೆಹಿಕಲ್ ಸರ್ ಇದು. ಓಕೆ. ಓನರ್ಶಿಪ್ ಸರ್? ಸರ್ ಓನರ್ಶಿಪ್ ಸಿಂಗಲ್. ಸಿಂಗಲ್ ಓನರ್. ಎಷ್ಟು ಓಡಿದೆ ಸರ್ ವೆಹಿಕಲ್? ಇದು ಸಮೇರ್ ಅರೌಂಡ್ 48,000 ಸಮಥಿಂಗ್ ಓಡಿದೆ ಸರ್ ಇದು. 48,000 ಇದೆ. ಪೋಲೋ ಡೀಸೆಲ್ ವೇರಿಯಂಟು. ಸೊ ಹೈಲೈನ್ ವೆಹಿಕಲ್ ಅಂತ ಹೇಳ್ಬೋದು. ಸೊ ಬಾಡಿ ಲೈನ್ ಆಗಿರ್ಬೋದು, ಇಂಟೀರಿಯರ್ ಆಗೋದು, ಇದು ಕೂಡ ಸ್ಟಾಕ್ ಕಂಡೀಷನ್ ಅಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಏರ್ ಬ್ಯಾಗ್, ಎ ಬಿ ಎಸ್, ಮ್ಯಾಗ್ ವೀಲ್ಸ್ ಎಲ್ಲ ಇದೆ. ಸೊ ಇದು ಬಂದುಬಿಟ್ಟು ಟೈಪ್ 3 ಶೇಪ್ ಅಂತಲೇ ಹೇಳ್ಬೋದು.
ಸೊ ಇಂಟೀರಿಯರ್ ಸ್ಟೇರಿಂಗ್ ವೀಲ್ ಪ್ರತಿಯೊಂದು ಚೇಂಜಸ್ ಆಗಿರುತ್ತೆ. ಸರ್ ಪ್ರೈಸ್ ಏನು ಕೊಟ್ ಮಾಡ್ತೀರಾ? ಪ್ರೈಸ್ ಏನು ಕೊಟ್ ಮಾಡ್ತೀರಾ? 550 ನೆಗೋಷಿಯಬಲ್ ಸರ್. ಸರ್ ಫೈನಲ್ ಎಷ್ಟಕ್ಕಾಗುತ್ತೆ? ಸರ್ 525 ತನಕ ಮಾಡಿಸ್ಕೊಡ್ತೀವಿ ಸರ್. ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ. ಮಾಡುವ ಸರ್, ಏನಾದರೂ ಒಂದು ಮಾಡುವ. ಸೊ ಹಾಗೆ ನೋಡ್ತಿರ್ಬೋದು ಮತ್ತೊಂದಿದೆ ಪೋಲೊ GT. ಸರ್ ಡೀಟೇಲ್ಸು? ಸರ್ ಇದು ಬಂದು ಸಿಂಗಲ್ ಓನರ್, ಹೈ ಡಿಮ್ಯಾಂಡ್ ಇರೋ ವೆಹಿಕಲ್ ಇದು. ಸಿಂಗಲ್ ಓನರ್, ಜಸ್ಟ್ 76,000 ರಿವನ್. ಓಕೆ, ಮಾಡೆಲ್ ಸರ್? GT TSI 2015 ಸಿಂಗಲ್ ಓನರ್. ಪೋಲೊ GT TSI 2015 ಮಾಡಲ್, ಸಿಂಗಲ್ ಓನರ್ ವೆಹಿಕಲ್ಲು. ಸ್ಟಾಕ್ ಅಂದರೆ ಸ್ಟಾಕ್ ಕಂಡೀಷನಲ್ಲಿ ಇದೆ. ಸೊ ಯಾರಾದರೂ ಮಾಡಿಫೈ ಮಾಡೋರಿಗೆ ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಆಟೋಮೆಟಿಕ್ ವೇರಿಯಂಟ್ ಅಲ್ವಾ ಸರ್? ಹೌದು, ಆಟೋ ವೇರಿಯಂಟ್ ಸರ್. GT TSI ಪೆಟ್ರೋಲ್ ಆಟೋಮೆಟಿಕ್ ವೇರಿಯಂಟ್ ಇದೆ. ಸೊ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಮ್ಯಾಗ್ವೀಲ್ಸ್ ಕೂಡ ನೋಡ್ತಿರ್ಬೋದು, ಸ್ಕ್ರಾಚಸ್ ಡೆನ್ಸ್ ಏನಿಲ್ಲ. ಸೊ ನೋಡ್ತಿರ್ಬೋದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಬಾಡಿ ಲೈನ್ ಕೂಡ ನೋಡ್ತಿರ್ಬೋದು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ ಅಂತ ಹೇಳಿ. ಸೊ ನಂಬರ್ ಪ್ಲೇಟ್ ಓಪನ್ ಮಾಡಿಬಿಟ್ಟು ಟೇಪ್ ಹಾಕಿದ್ರೆ ಬ್ರ್ಯಾಂಡ್ ನ್ಯೂ ಕಾರ್ ಅಂತ ಹೇಳ್ಬೋದು. ಸೊ ಪ್ರೈಸ್ ಏನು ಹೇಳ್ತೀರಾ ಸರ್ ಇದಕ್ಕೆ? ಸರ್ ಇದು ನಾವು ಕೋಟ್ ಮಾಡ್ತಾ ಇರೋದು 740,000 ಕೋಟ್ ಮಾಡ್ತಿದ್ವಿ ಸರ್. ಫೈನಲ್ ಸರ್? ಫೈನಲ್ ನಿಮ್ಮ ಆಫರ್, ನಿಮ್ಗೆ ಇದು ಚಾನಲ್ಗೆ ಬಂದವರಿಗೆ ನಾನು ಒಳ್ಳೆ ಡೀಲಲ್ಲಿ ಮಾಡ್ಕೊಡ್ತಾ ಇದ್ದೀನಿ. 6,99,000 ಗಾಡಿ ಕೊಡ್ತೀನಿ ಸರ್. 7 lakhs ಕೊಡ್ತೀರಾ? ಹೌದು ಸರ್. ಇನ್ನೂ ಬಂದರೆ ನೆಗೋಷಿಯೇಟ್ ಮಾಡ್ತೀರಾ? ಸ್ಲೈಟ್ಲಿ ಸರ್. ಸೊ ಹಾಗೆ ಮತ್ತೊಂದು ಪೋಲೋ ಇದೆ ಸರ್, ಡೀಟೇಲ್ಸ್ ಇದು. ಸರ್ ಇದು ಬಂದು 2017-18 ರಿಜಿಸ್ಟರ್ಡ್ ಗಾಡಿ ಇದು. ಗಾಡಿ ತುಂಬ ಚೆನ್ನಾಗಿದೆ. ಓಕೆ, ನಂಬರ್ ಆಫ್ ಓನರ್ ಸರ್? ಸರ್ ನಂಬರ್ ಆಫ್ ಓನರ್ ಸೆಕೆಂಡ್ ಓನರ್ ವೆಹಿಕಲ್ ಇದು. ಸೊ ಪೋಲೋ ಕಂಫರ್ಟ್ ಲೈನ್ ಇದು. ಹೌದು ಸರ್. ಸೊ ನೋಡ್ತಿರ್ಬೋದು ನಿಮಗೆ ಮ್ಯಾನುವಲ್ AC ಬರುತ್ತೆ, ಸ್ಟೀರಿಂಗ್ ಕಂಟ್ರೋಲ್ಸ್ ಬರೋದಿಲ್ಲ. ಸೊ ಏರ್ ಬ್ಯಾಗ್ ABS ಅಂತೂ ಕಾರ್ಮನ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಫೋರ್ ಡೋರ್ ಪವರ್ ವಿಂಡೋಸು, ಮಿರರಲ್ಲಿ ಇಂಡಿಕೇಟರ್ಸು, ಮ್ಯಾಗ್ ವೀಲ್ಸ್ ಪ್ರತಿಯೊಂದು ಇದೆ. ಸೊ ಸ್ಟೀರಿಂಗ್ ಕಂಟ್ರೋಲ್ ಹೊಂದಿರೋದಿಲ್ಲ, ಮ್ಯಾನುವಲ್ AC ಹೊಂದಿರುತ್ತೆ. ಸೊ ಪ್ರೈಸ್ ಏನು ಹೇಳ್ತೀರಾ ಸರ್? ಸರ್ ಇದು ನಾವು ಕೋಟ್ ಮಾಡ್ತಾ ಇರೋದು 7,90,000 ಸರ್. ಫೈನಲ್ ಸರ್ ಡೆಡ್ ಲೈನು? 6,90,000 ಮಾಡ್ಕೊಡ್ತೀನಿ ಸರ್. 690,000 ಹೌದು ಸರ್. ಸೊ ಹಾಗೆ ನೋಡ್ತಿರೋದು ಇವಾಗಿನ ಜಸ್ಟ್ ಬಂದಿದೆ ಪೋಲೋ, ವಾಶ್ ಮಾಡ್ತಾ ಇದ್ದಾರೆ ಸರ್. ಡೀಟೇಲ್ಸ್ ಇದು? ಸರ್ ಇದು ಬಂದು 2018 ಸರ್ ಇದು. ಓಕೆ, 2018 ಸಿಂಗಲ್ ಓನರ್ ಗಾಡಿ ಇದು. ಗಾಡಿ ತುಂಬ ನೀಟ್ ಇಮ್ಯಾಕ್ಯುಲೇಟ್ ಕಂಡೀಷನ್ ಅಲ್ಲಿ ಇದೆ. 60,000 ಓಡಿದ ಮಾತ್ರ, 60,000 ಓಡಿದೆ ವೆಹಿಕಲ್. ಶೋರೂಮ್ ಅಲ್ಲೇ ಸೀಟ್ ಕವರ್ ಹಾಕಿ ಸರ್ ನೋಡ್ತಿರ್ಬೋದು, VW ಸಿಂಬಲ್ ಇದೆ. ಸೊ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು. ಸೊ ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಸ್ಟಾಕ್ ಕಂಡೀಷನ್ ಅಲ್ಲೇ ಇದೆ. ಸೊ ಹಾಗೆ ಮ್ಯಾಗ್ ವೀಲ್ಸ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ರೆ. ಸೊ 60,000 ಓಡಿದೆ ಪೋಲೋ, ಪೆಟ್ರೋಲ್ ಅಲ್ಲ ಸರ್ ಇದು. ಹೌದು ಸರ್. 17-18 ಮಾಡಲು, ಪ್ರೈಸ್ ಏನು ಹೇಳ್ತೀರಾ ಸರ್? ಸರ್ ಈ ವೆಹಿಕಲ್ ನಾವು ಹೇಳ್ತಾ ಇರೋದು 7,25,000 ಹೇಳ್ತಾ ಇದ್ದೀವಿ. 690,000 ರೂಪಾಯಿ ಕೊಡ್ತೀನಿ ಸರ್. 6,90,000 ಕೊಡ್ತೀರಾ? ಕೊಡ್ತೀನಿ ಸರ್. ಇದು 2016 ಇದು, 2.8Z ಮಾಡಲ್ ಇದು. ಟಾಪ್ ಎಂಡ್ ಮಾಡಲ್ ವಿತ್ 1,60,000 ಕಿಲೋಮೀಟರ್ ಡನ್. 17,45,000 ಹೇಳ್ತಾ ಇದ್ದಾರೆ ಸರ್ ಇದು. ಏನೇನು ಫೀಚರ್ಸ್ ಬರುತ್ತೆ ಸರ್ ಇದರಲ್ಲಿ? ಸರ್ ಇದರಲ್ಲಿ ನಿಮಗೆ ಟಾಪ್ ಎಂಡ್ ಝೆಡ್ ಅಂದರೆ ಟಾಪ್ ಎಂಡ್ ಸರ್ ಇದು. 2 ಏರ್ ಬ್ಯಾಗ್ಸ್, ರೂಫ್ AC, ಪವರ್ ಸ್ಟೇರಿಂಗ್, 4 ವಿಂಡೋಸ್, AC, ಇನ್ಬಿಲ್ಟ್ ಸಿಸ್ಟಮ್ ಎಲ್ಲ ಬರ್ತದೆ. ಆಟೋ ಕ್ಲೈಮೇಟ್ ಕಂಟ್ರೋಲ್, AC, ಮ್ಯಾಗ್ವೀಲ್ ಎಲ್ಲ ಬರ್ತದೆ ಸರ್ ಇದರಲ್ಲಿ. 2017 ಸಿಂಗಲ್ ಓನರ್ ಹೋಂಡಾ ಸಿಟಿ SMT ಸರ್ ಇದು. 70,000 ಕಿಲೋಮೀಟರ್ ಓಡಿದೆ, 7,50,000 ಹೇಳ್ತಾ ಇದ್ದಾರೆ. ಇದು ಲೈಕ್ ಲಿಮಿಟೆಡ್ ಎಡಿಷನ್ ಗಾಡಿನ ಇದು ಸರ್. ಮ್ಯಾಗ್ವೀಲ್ಸ್, ಏರ್ ಬ್ಯಾಗ್ಸ್, ABS, ಪವರ್ ಸ್ಟೇರಿಂಗ್, 4 ವಿಂಡೋಸ್, AC ಎಲ್ಲ ಬರ್ತದೆ ಸರ್.